ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಅದೇ ನಾನು ಮೆಟೀರಿಯಲ್ಸ್ ವೀಡಿಯೋ ಹಾಕಿದ್ನಲ್ವಾ, ಅದ್ರದ್ದು ಇನ್ನೂ ನಿಮಗೆ ಅರ್ಧ ಹಾಕಿರಲಿಲ್ಲ, ಅಂದರೆ ಡಿಸೈನ್ಸ್ಗಳ ಬಗ್ಗೆ ನಾನು ನಿಮಗೆ ತೋರಿಸಿರಲಿಲ್ಲ. ಸೊ ಹಾಗಾಗಿ ಇವತ್ತು, ಯಾಕಂದರೆ ಒಂದೇ ವೀಡಿಯೋದಲ್ಲಿ ತುಂಬ ಲೆಂತಿ ಆಗ್ತಾ ಇತ್ತು, ಹಾಗಾಗಿ ಇವತ್ತು ತೋರಿಸೋಣ ಅಂತ ಹೇಳಿ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ನೆಕ್ಸ್ಟು ನಾನು ಇದು ಏನಪ್ಪ ಅಂದರೆ ವೇಸ್ಟ್. ಇದು ಹೇಳಬೇಕಂದ್ರೆ, ಯಾಕಂದರೆ ಇದರಲ್ಲಿ ಯಾವುದೂ ಮಾಡಿಸೇ ಇಲ್ಲ ಇದುವರೆಗೂ, ಇದ್ರಲ್ಲಿ ನೋಡ್ಕೊಂಡು ಯಾವುದನ್ನು ಡಿಸೈನ್ಸ್ ಮಾಡಿಸಿಲ್ಲ. ಇದನ್ನು ತಗೊಂಡು 3 ಇಯರ್ಸ್ ಆಯಿತು. 3 ಇಯರ್ಸಿಂದ ನೋಡಿ ಹಳೆದಾಗಿ ಹೋಗಿದೆ. ನನ್ನ ಮಕ್ಕಳು ಅರ್ಥ ಬರೀನು, ಅವರು ಇವರು ಬಂದು ನೋಡೋದಷ್ಟೇ ಇದೆ. ಯಾಕಂದರೆ ಅವರು ಹ್ಯಾಂಡ್ ವರ್ಕು ನಾನು ಮಾಡಿಸಲ್ಲ ಜಾಸ್ತಿ, ಹ್ಯಾಂಡ್ ವರ್ಕು ಬೇರೆ ಕಡೆ ಮಾಡಿಸ್ತೀನಲ್ವ. ಸೊ ಹಾಗಾಗಿ ಹ್ಯಾಂಡ್ ವರ್ಕು ಸ್ವಲ್ಪ ನಾನು ತಗೊಳ್ಳೋಕ್ಕೆ ಯೋಚನೆ ಮಾಡ್ತೀನಿ. ಯಾಕಂದರೆ ಹೋಗಿ ಬಂದು ಮಾಡೋ ಟೈಮಲ್ಲಿ ನಾನು ಇದೇ ಮಾಡ್ಕೊಬಿಡ್ಬೋದು, ಬೇರೆ ಕೆಲಸ ಸ್ಟಿಚಿಂಗು ಮಿಷಿನ್ ವರ್ಕು ಅಂತ ಮಾಡ್ಕೋಬೋದಲ್ವಾ. ಸೊ ಹಾಗಾಗಿ ಒಂದು ಸ್ವಲ್ಪ ಹ್ಯಾಂಡ್ ವರ್ಕ್ದು ತಲೆ ಕೆಡಿಸ್ಕೊಳ್ಳಲ್ಲ. ತುಂಬ ಅಂದರೆ ಮದುವೆ ಬ್ಲೌಸ್ಗಳೆಲ್ಲ ಕೊಟ್ಟಿರ್ತಾರಲ್ಲ ಅಂಥವ್ರದ್ದು, ಹುಡುಗಿದು ಏನಾದರೂ ರಿಸೆಪ್ಷನ್ ಬ್ಲೌಸು ಇಂಥದ್ದು ಹ್ಯಾಂಡ್ ವರ್ಕ್ ಮಾಡಿಸ್ಲೇಬೇಕು ಅಂದಾಗ ಹ್ಯಾಂಡ್ ವರ್ಕ್ ಮಾಡಿಸ್ಕೊಟ್ಟಿದ್ದೀನಿ. ಮತ್ತು ಏನಪ್ಪ ಅಂತಂದರೆ ನೋಡಿ, ಇದರಲ್ಲಿ ಯಾವುದನ್ನು ಕೂಡ ಅವರು ಸೆಲೆಕ್ಟ್ ಮಾಡಿ ಮಾಡಿಸಲ್ಲ. ಹ್ಯಾಂಡ್ ವರ್ಕು ಏನಂದರೆ ಮೊಬೈಲಲ್ಲೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದುಬಿಟ್ಟಿರ್ತಾರೆ. ಹಾಗಾಗಿ ಮೊಬೈಲಲ್ಲೇ ನೋಡಿ ಸೆಲೆಕ್ಟ್ ಮಾಡ್ಕೊಂಡು ತಂದುಬಿಟ್ಟಿರ್ತಾರೆ. ಅವ್ರಿಗೆ ಮೊಬೈಲಲ್ಲಿ ಯಾವುದು ತೋರಿಸ್ತಾರೆ ಅದನ್ನು ತಗೊಂಡೋಗಿ ತೋರಿಸಿ ಮಾಡಿಸೋದಷ್ಟೇ. ಇದರಲ್ಲಂತೂ ಇದುವರೆಗೂ ಯಾರು ಕೂಡ ಮಾಡಿಸಿಲ್ಲ. ಕೆಲವರು ಅಂದರೆ ಹ್ಯಾಂಡ್ ವರ್ಕ್ ಮಾಡೋರು ಈ ಥರ ಇಟ್ಕೊಂಡ್ರೆ ಬುಕ್ನ ಅವರಿಗೆ ಯೂಸ್ ಆಗುತ್ತೆ, ಅಂದರೆ ಹ್ಯಾಂಡ್ ವರ್ಕ್ ಮಾಡೋರು ಇಟ್ಕೊಂಡ್ರೆ. ಬಿಕಾಸ್ ನಾನು ಯಾಕಂದರೆ ನನಗೇನು ಅವಶ್ಯಕತೆ ಇಲ್ಲ, ನಾನು ಮಿಷಿನ್ ವರ್ಕ್ ಮಾಡೋದಲ್ವಾ. ಸೊ ಇವತ್ತು ಇದು ಒಂದು ಸರಿ ತೋರಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ತೋರಿಸ್ತೀನಿ, ಮಿಷಿನ್ ವರ್ಕ್ದು ತೋರಿಸ್ತೀನಿ. ನನಗೆ ಅದೇ ಇಂಪಾರ್ಟೆಂಟು ಮಿಷಿನ್ ವರ್ಕು. ಮಿಷಿನ್ ವರ್ಕಲ್ಲಿ ತೋರಿಸ್ತಾರೆ ತುಂಬ ಜನ, ಹೇಳ್ತಾರೆ ಇಂಥದ್ದು ಬೇಕು ಅಂತ. ನೋಡಿ ನನ್ನ ಮಕ್ಕಳು ಗೀಜಿಪಾಜಿ ಏನೇನೋ ಮಾಡಾಕ್ಬಿಟ್ಟವ್ರೆ. ಮಿಷಿನ್ ವರ್ಕ್ದು ಕೆಲವೊಬ್ಬರು ನನಗೆ ಇದು ಫೋಟೋ ತೋರಿಸಿದ್ರೆ ಫೋಟೋದಲ್ಲಿ ಯಾವ ಥರ ತೋರಿಸ್ತಾರೆ ಆ ಥರನೇ ಮಾಡಿಕೊಡ್ತೀನಿ, ಇಲ್ಲ ಫೋಟೋ ತೋರಿಸಿಲ್ಲ ಅಂತ ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ಬುಕ್ಸಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿದರೆ ಅದನ್ನು ಮಾಡಿಕೊಡ್ತೀನಿ. ಇದೇ ಸೇಮ್ ಡಿಸೈನು ಇದರಲ್ಲಿ ಪೀಕಾಕಲ್ಲಿ, ಇದು ಮಿಷಿನ್ ವರ್ಕ್ ಕೂಡ ಇದೆ ಇದರಲ್ಲಿ. ಅದೇ ಇದರಲ್ಲಿ ತೋರಿಸಿ ಕೆಲವೊಬ್ಬರು ಮಿಷಿನ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದರಲ್ಲಿ ಈ ಥರ ಡಿಸೈನ್ ತೋರಿಸ್ಬಿಟ್ಟು ಇದರಲ್ಲೇ ಮಿಷಿನ್ ವರ್ಕ್ ಮಾಡಿ ಅಂತ ಮಿಷಿನ್ ವರ್ಕ್ ಮಾಡಿಸ್ಕೊಂಡಿರೋರು ಇದ್ದಾರೆ ಇದೇ ಥರ ಡಿಸೈನಲ್ಲಿ. ನೋಡಿ ಇದೆಲ್ಲ ಹ್ಯಾಂಡ್ ವರ್ಕ್, ಇದು ಅದೇ ಹೇಳಿದ್ನಲ್ಲ ಕಟ್ ವರ್ಕು. ನಾವು ಮಿಷಿನ್ ವರ್ಕಲ್ಲಿ ಮಾಡ್ತೀವಲ್ಲ ಕಟ್ ವರ್ಕು, ಈ ಥರ ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಬರ್ನ್ ಮಾಡೋದು ಅಂತ, ಈ ಥರ ಬೇಕಾದರೆ ಈ ಥರ ಮಾಡಿಕೊಂಡು ನೀವು ಬರ್ನ್ ಮಾಡ್ಕೋಬೋದು. ಇಲ್ಲ ಇದು ಒಳಗಡೆಗೆ ನೆಟ್ ಕೊಟ್ಟಿದ್ದಾರೆ ನೋಡಿ, ಈ ಥರ ನೆಟ್ ಆದರೂ ಕೊಡ್ಕೋಬೋದು ನೀವು, ಇಲ್ಲ ಅಂದರೆ ಹಾಗೇನಾದರೂ ಬಿಡ್ಬೋದು. ಇದು ನೋಡಿ, ಇದು ಅಷ್ಟೇ ಕಟ್ ವರ್ಕು. ಇದೆಲ್ಲ ಹ್ಯಾಂಡ್ ವರ್ಕು. ಅದೇ ಒಂದೇ ದಿನ ಇದನ್ನೆಲ್ಲ ತೋರ್ಸೋಕೆ ಹೋದರೆ ಜಾಸ್ತಿ ಟೈಮ್ ತೊಗೊಳುತ್ತೆ ಅನ್ನೋದಕ್ಕೋಸ್ಕರನೇ ನಾನು ತೋರಿಸ್ಲಿಲ್ಲ ಅವತ್ತು. ಓಕೆನಾ, ನೋಡಿ ಇದು ಹ್ಯಾಂಡ್ ವರ್ಕ್ದು ಡಿಸೈನ್ದು ಕ್ಯಾಟ್ಲಾಗು. ಮತ್ತು ಈ ಬಾಕ್ಸಲ್ಲಿ ತುಂಬ ಅಂದರೆ ನಾನು ಟ್ರೇಸಿಂಗ್ ಪೇಪರ್ಸು ಎಲ್ಲ ಕೂಡ ಇದರಲ್ಲಿದೆ ತುಂಬ. ಈಗ ಆಲ್ರೆಡಿ ಒಂದು 3 ಜನಕ್ಕೆ ಕಳಿಸಿದ್ದೀನಿ ನಾನು, ಬೆಳಗಾವಿ ಬಿಜಾಪುರ ಈ ಕಡೆಗೆ ಕಳಿಸಿದ್ದೀನಿ.
ಒಂದು 3 ಸೆಟ್ ಕಳಿಸಿದ್ದೀನಿ. ಇನ್ನು 1 ಸೆಟ್ಟಿಗೆ ಇವತ್ತು ಅಮೌಂಟ್ ಪೇ ಮಾಡಿದ್ದಾರೆ. ಅವರು ಬೆಂಗಳೂರವರೇ ಆಗಿರೋದ್ರಿಂದ ಇವತ್ತು ಪೋಸ್ಟ್ ಆಫೀಸ್ ಹತ್ರ ಹೋಗಿದ್ದೆ. ಯಾಕೆ ಅಂದರೆ ಇವತ್ತೊಬ್ಬರು ಬೆಳಗಾಮಿಂದ ಹುಡುಗಿದು ಮದುವೆ ಇದೆ, ಅವರು ಹುಡುಗಿದು ಅವರು ಪೋಸ್ಟ್ ಮಾಡಿಬಿಟ್ಟಿದ್ರು. ಬ್ಲೌಸ್ ಪೀಸು ಡಿಸೈನ್ ಮಾಡಿ ವರ್ಕ್ ಅಲ್ಲ ಅದೇ ವರ್ಕ್ ಹಾಕಿ ಸ್ಟಿಚಿಂಗ್ ಮಾಡ್ಕೊಡೋಕ್ಕೆ ಬ್ಲೌಸ್ ಪೀಸ್ನ ಪೋಸ್ಟ್ ಮಾಡಿಬಿಟ್ಟಿದ್ರು ಅವರು. ಅವರು ಮಾಡಿ ಒಂದು ವಾರ ಆಗಿದೆಯಂತೆ, ಆದ್ರೂ ನೋಡಿ ಪೋಸ್ಟ್ ಆಫೀಸಲ್ಲಿ ತಂದು ಕೊಟ್ಟಿರಲಿಲ್ಲ ನನಗೆ. ಆಮೇಲೆ ಆ ಹುಡುಗಿ 2 ಡೇಸಿಂದ ಕೇಳಿ ಕೇಳಿ ಅಂತ ಹೇಳ್ತಾನೆ ಇದ್ಲಲ್ವಾ, ಸೊ ನಾನು ಇವತ್ತು ಹೋಗಿ ಕೇಳಿದ್ದಕ್ಕೆ ಅದು ಅಲ್ಲೇ ಇತ್ತು, ತೊಗೊಂಡು ಬಂದೆ ಇವತ್ತು ಅದು ಬ್ಲೌಸ್ ಪೀಸ್ನ. ಆವಾಗ ಹಾಕ್ಬಿಟ್ಟು ಬರೋಣ, ಅವ್ರಿಗೂ ಟ್ರೇಸಿಂಗ್ ಪೇಪರ್ ಅದೇ ಅವರಿಗೆ ಅಲ್ಲಿಂದ ಕಳಿಸಿದ್ರಲ್ವಾ ಅವರಿಗೆ, ಇವರು ಹಂಗೆ ಟ್ರೇಸಿಂಗ್ ಪೇಪರ್ನೂ ಕೂಡ ಹಾಕಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ನೋಡಿದೆ. ಬಟ್ ಅವ್ರು ಬೆಂಗಳೂರವರೇ, ಇಲ್ಲಿ ನಮಗೆ ಸ್ವಲ್ಪ ಹತ್ತಿರ ಇರೋದರಿಂದ ನೋಡೋಣ ಅಂತ ಹೇಳಿಬಿಟ್ಟು, ಆದರೆ ನಾಳೆ ಏನಾದರೂ ಯಾರ ಹತ್ರ ಏನಾದರೂ ಕೊಟ್ಟು ಕಳ್ಸೋದೋ ಏನು ನಮ್ಮ ಮನೆಯವ್ರನ್ನ ಕೇಳೋಣ ಅಂತ ಹೇಳಿಬಿಟ್ಟು ಅವರಿಗೆ ಕಳಿಸ್ಲಿಲ್ಲ, ಕೊರಿಯರ್ ಮಾಡಲಿಲ್ಲ. ನೋಡೋಣ ಅಂತ ಹೇಳಿಬಿಟ್ಟು ಮತ್ತೆ ಇನ್ನೊಬ್ಬರು ಅವರೊಬ್ಬರು ಕೇಳಿದ್ದಾರೆ, ಬಟ್ ಅವ್ರಿಗೊಬ್ಬರಿಗೆ ಕಳಿಸ್ಬೇಕು. ಹೀಗೆ ಈ ಬಾಕ್ಸಲ್ಲಿ ಇರೋದೆಲ್ಲ ಟ್ರೇಸಿಂಗ್ ಪೇಪರ್ಸ್ ಇದೆ. ಈಗ ನೋಡಿ ನಾನು ಮಿಷಿನ್ ವರ್ಕ್ದು ತೋರಿಸ್ತೀನಿ ಡಿಸೈನ್ಸು. ನೋಡಿ ಇದೆಲ್ಲ ಮಿಷಿನ್ ವರ್ಕು, ನೋಡಿ ಇದೆಲ್ಲ ಆಲ್ಮೋಸ್ಟ್ ಇದೆಲ್ಲ ಮಿಷಿನ್ ವರ್ಕು. ಇದು ತುಂಬಾ ಯೂಸ್ ಆಗುತ್ತೆ ನನಗೆ. ಅಂದರೆ ನೋಡಿ ಇದು ಫ್ರಂಟ್ ಬರುತ್ತೆ, ಇದು ಸ್ಲೀವ್ಸು, ಇದು ಬ್ಯಾಕು, ಇಲ್ಲೂ ಅಷ್ಟೇ. ಇಲ್ಲೂ ನೋಡಿ ಫ್ರಂಟು ಸ್ಲೀವು ಬ್ಯಾಕು ಈ ಥರ ಬರುತ್ತೆ. ಇದು ಅಷ್ಟೇ ನೋಡಿ ಸ್ಲೀವ್ ಈ ಥರ ಪೀಕಾಕ್ ಡಿಸೈನ್ ಬಂದಿದೆ, ಫ್ರಂಟು ಬ್ಯಾಕು ಇದು ಅಷ್ಟೇ. ನೋಡಿ ಇದು ಆಮೇಲೆ ನೆಕ್ಸ್ಟು ಇದೊಂದು ಇದೆಲ್ಲ. ಮತ್ತು ಇದು ಇದು ಏನಿದೆ ನನ್ನ ಹತ್ರ ಇದ್ರದ್ದೆಲ್ಲದು ಕೂಡ ಈಗ ಏನು ಡಿಸೈನ್ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ಡಿಸೈನ್ದೆಲ್ಲ ಪೂರ್ತಿ ನನ್ನ ಹತ್ರ ಟ್ರೇಸಿಂಗ್ ಪೇಪರ್ಸು, ಈ ಡಿಸೈನ್ದು ಪೂರ್ತಿ ಇದೆ ಟ್ರೇಸಿಂಗ್ ಪೇಪರ್ ನನ್ನ ಹತ್ರ. ಹಾಗಾಗಿ ಯಾರೇ ಯಾವ ಡಿಸೈನ್ ಕೇಳಿದ್ರೂ ಮಾಡಿಕೊಡ್ತೀನಿ. ಟ್ರೇಸಿಂಗ್ ಪೇಪರ್ ಇರೋದರಿಂದ ಯಾರು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತಾರೋ ಅದನ್ನೆಲ್ಲ ನಾನು ಮಾಡಿಕೊಡ್ತೀನಿ. ಈಗ ಈಗ ಬುಕ್ಕಲ್ಲಿ ಯಾರಾದರೂ ಈಗ ಯಾವುದಾದ್ರೂ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ತಾರೆ ಅಂತಂದರೆ ಈ ನಂಬರ್ ಇರುತ್ತಲ್ವಾ, ಈ ನಂಬರ್ನ ಅವ್ರದ್ದು ಏನು ನಾನು ಮೆಜರ್ಮೆಂಟು ಎಲ್ಲ ಬರ್ಕೊಂಡಿರ್ತೀನಲ್ವ, ಅಲ್ಲಿಗೆ ಡಿಟೇಲ್ಸ್ ಬರ್ಕೊಂಡಿರ್ತೀನಲ್ವ, ಅಲ್ಲಿಗೆ ಯಾವ ನಂಬರ್ದು ಡಿಸೈನ್ ಬೇಕೋ ಆ ನಂಬರ್ನ ಹಾಕ್ಕೊಂಡಿರ್ತೀನಿ. ಆಗ ಗೊತ್ತಾಗುತ್ತೆ ನನಗೆ ಯಾವ್ಯಾವ ಬ್ಲೌಸಿಗೆ ಯಾವ್ಯಾವ ಡಿಸೈನ್ ಹಾಕಬೇಕು ಅಂತ ಹೇಳಿಬಿಟ್ಟು. ನೋಡಿ ಇದು ಬೋಟ್ ನೆಕ್ಕು, ನೋಡಿ ಇದು ಈ ಥರ ಇದೆ. ನೋಡಿ ಇದು ಬೋಟ್ ನೆಕ್ಕು ಚೆನ್ನಾಗಿದೆ. ಇದು ಫ್ರಂಟು ಬೋಟ್ ನೆಕ್ಕು ಮತ್ತು ಬ್ಯಾಕು ಕೂಡ ಬೋಟ್ ನೆಕ್ಕು, ಇದು ನಾರ್ಮಲ್ ನೆಕ್ಕು. ನೋಡಿ ನಾನು ಹೇಳಿದ್ನಲ್ಲ ಈ ಥರ ಅಂದರೆ ಈ ಸೈಡಲ್ಲೆಲ್ಲ ಬಂದಿರುತ್ತಲ್ವ ಆ ಡಿಸೈನು, ಈ ಥರ ಡಿಸೈನ್ ಇದ್ದರೆ ನಿಮಗೆ ಒಂದು 16 ಇಂಚಸ್ದು ಫ್ರೇಮ್ ಬೇಕಾಗುತ್ತೆ ವರ್ಕ್ ಮಾಡೋಕ್ಕೆ, ಆಯಿತಾ. ನಿಮ್ಗೆ ಇಷ್ಟೇ ಸಾಕು ನೆಕ್ ಲೈನು ಅಂತ ಇದ್ದರೆ ಒಂದು 10 ಇಂಚಸ್ವರೆಗೂ ಹಾಕ್ಬೋದು, 14 ನಂಬರ್ ಫ್ರೇಮೇ ಸಾಕು, ಓಕೆನಾ. ನಿಮ್ಗೆ ಈ ಥರ ಎಕ್ಸ್ಟ್ರಾ ಒಂದು ಸೈಡಲ್ಲಿ ಬಂದಿರುತ್ತೆ ಅಂತ ಇದ್ದರೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಂದಿದ್ದಾಗ ನಿಮಗೆ 16 ನಂಬರ್ದು ಫ್ರೇಮ್ ಬೇಕಾಗುತ್ತೆ. ಇದು ನೋಡಿ ಬೋಟ್ ನೆಕ್ಕು, ಆಮೇಲೆ ಫುಲ್ ಸ್ಲೀವ್ದು ಡಿಸೈನ್ ಬಂದಿದೆ. ನೋಡಿ ಇದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಕಾಸು ಡಿಸೈನು ಇವಾಗ ಯಾರೂ ಮಾಡಿಸ್ಕೊಳ್ತಾ ಇಲ್ಲ, ಯಾಕಂದರೆ ಅದು ಟ್ರೆಂಡ್ ಹೋಯಿತು. ಇವಾಗ ಯಾರೂ ಮಾಡಿಸ್ಕೊಳ್ತಾ ಇಲ್ಲ, ಇದು ಅದೆಲ್ಲ ಕಲರು ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಮಾಡಿಸ್ತಾ ಇಲ್ಲ. ಇವಾಗ ಮಾಡಿಸಿದರೆ ಬೈ ಚಾನ್ಸ್ ಯಾರಾದರೂ ಕೇಳಿದರೆ ನಿಮಗೆ ಅದನ್ನು ತೋರಿಸ್ತೀನಿ ಡಿಸೈನ್ ಯಾವ ಥರ ಮಾಡಬೇಕು ಅಂತ. ನೋಡಿ ಇದು ಸಿಂಪಲ್ಲು, ನೋಡಿ ಇದು ಈ ಥರ ಇದೆ. ಇದು ಫುಲ್ಲು ಕಾಸು ಡಿಸೈನೇ, ಈಗೆಲ್ಲ ಹೋಯ್ತು ಬಿಡಿ, ಇವಾಗ ಟ್ರೆಂಡ್ ಇಲ್ಲ ಇದು. ಮತ್ತು ಇದು ಈ ಶೇಪ್ ಬಂದಿದೆ ಬ್ಯಾಕಲ್ಲಿ, ಫ್ರಂಟು ಮತ್ತು ಸ್ಲೀವು ಈ ಥರ ಇದೆ. ಈ ಕಡೆದು ನೋಡಿ ಇದು ಮಿರರ್ ವರ್ಕು, ಮಿರರ್ ವರ್ಕ್ ತೋರಿಸ್ತೀನಿ ಅಂತ ಹೇಳಿದ್ದೀನಿ ನಾನು.
ತೋರಿಸ್ತೀನಿ. ಇನ್ನು ಯಾವುದು ಬ್ಲೌಸಿಗೆ ಕೇಳಿಲ್ಲ ಇದನ್ನು, ಅದೇ ಯಾಕೋ ಕೇಳ್ತಾ ಇಲ್ಲ ಮಿರರ್ ವರ್ಕು, ಕೇಳಿದಾಗ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿಲ್ಲ ಅಷ್ಟೇ. ಇದು ಡಿಸೈನ್ ಮಾಡಿಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಮಾಡಿದ್ದೀನಿ ಈ ಡಿಸೈನ್ನ, ಬಟ್ ಫೋಟೋ ಇಲ್ಲ. ನನ್ನ ಫ್ರೆಂಡಿಗೆ ಒಬ್ಬಳಿಗೆ ಮಾಡಿದ್ದೆ, ಬ್ಲ್ಯಾಕ್ ಕಲರ್ ಬ್ಲೌಸಿಗೆ ಮಾಡಿದ್ದೆ, ಗೋಲ್ಡ್ ಕಲರ್ ವರ್ಕು ಮತ್ತು ಗೋಲ್ಡ್ ಮತ್ತು ರೆಡ್ ಕಲರ್ ವರ್ಕು ಮಿಕ್ಸ್ ಮಾಡಿ ಬ್ಲ್ಯಾಕ್ ಬ್ಲೌಸಿಗೆ ಮಾಡಿದ್ದೆ, ಚೆನ್ನಾಗಿತ್ತು. ಆಮೇಲೆ ಇದು ನೋಡಿ, ಇದು ಸ್ವಲ್ಪ ಪಾಟ್ ನೆಕ್ ಶೇಪ್ ಬಂದಿದೆ, ಮತ್ತು ಈ ಥರ ಬಂದಿದೆ. ಇದು ಈ ಥರದ್ದೆಲ್ಲ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ನಾನು ಮಾಡಿದ್ದೆ, ಇದು ನಾನು ಫಸ್ಟು ವಿಡಿಯೋ ಹಾಕಿದ್ನಲ್ಲ ಒಂದು, ಅದೆಷ್ಟೋ ಒಂದು 20 ಬ್ಲೌಸಸ್ದು ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಆ ಬ್ಲೌಸಿಗೆ ಮಾಡಿದ್ದೀನಿ ಒಂದು ಗ್ರೀನ್ ಕಲರ್ ಬ್ಲೌಸಿಗೆ. ಈ ಡಿಸೈನ್ನ ಮಾಡಿದ್ದೀನಿ ನಾನು, ಜುಮ್ಕಿ ಡಿಸೈನ್ನ. ಬಟ್ ಅದು ಮಾಡೋದನ್ನು ವಿಡಿಯೋ ಹಾಕಿಲ್ಲ ಅಷ್ಟೇ, ಇದನ್ನು ಮಾಡಿದ್ದೀನಿ ಈ ಡಿಸೈನ್. ಇದು ನೋಡಿ, ಇದು ಸ್ವಲ್ಪ ಸಿಂಪಲು ಪ್ಲಸ್ ಗ್ರ್ಯಾಂಡು ಎರಡೂ ಇದೆ ಇದು. ಮತ್ತು ಇದನ್ನು ಮಾಡಿದ್ದೀನಿ, ಇದನ್ನು ನೋಡಿದ್ದೀರ ನೀವು ಈ ಡಿಸೈನ್ನ ಮಾಡಿದ್ದೀನಿ. ಇದು ಕೂಡ ಮಾಡಿದ್ದೀನಿ ಬಟ್ ಫೋಟೋ ತಗೊಂಡಿಲ್ಲ. ಮುಂಚೆ ಎಲ್ಲ ಅಂದರೆ ಇದು ಯೂಟ್ಯೂಬ್ ಮಾಡೋದಕ್ಕಿಂತ ಮುಂಚೆ ತುಂಬ ಬ್ಲೌಸಸ್ಸು, ತುಂಬಾ ಬ್ಲೌಸಸ್ನ ನಾನು ಫೋಟೋ ತಗೊಂಡೇ ಇಲ್ಲ, ವಿಡಿಯೋನು ಮಾಡಿಲ್ಲ, ಫೋಟೋನು ತಗೊಂಡಿಲ್ಲ. ಯಾಕಂದರೆ ಆ ಶಾಪ್ ಇದ್ದಾಗ ಎಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾಯಿದ್ದು, ಅದನ್ನೆಲ್ಲ ಕೆಲವೊಂದು ಫೋಟೋನೇ ತೊಗೊಳ್ತಾ ಇರಲಿಲ್ಲ. ಕೆಲವೊಂದು ಮದುವೆ ಬ್ಲೌಸ್ಗಳದ್ದು ಎಷ್ಟೊಂದು, ಒಂದೊಂದು ಮದುವೆ ಬ್ಲೌಸ್ಗಳು ಆರ್ಡ್ರ್ ಬಂದಾಗ ಅದು ಮದುವೆ ಬ್ಲೌಸ್ಗಳದೇ ಫೋಟೋ ತೊಗೊತಾ ಇರಲಿಲ್ಲ, ಎಷ್ಟೊಂದು ಅದು ಹಾಗೆ ಮಿಸ್ ಆಗಿದೆ. ಈಗ ಈಗ ಕೆಲವ್ರದ್ದು ಕೇಳ್ತೀನಿ, ನಿಮ್ಮದು ಮದುವೆ ಬ್ಲೌಸ್ದು ಫೋಟೋನ ಸೆಂಡ್ ಮಾಡಿ ಅಂತ ಕೆಲವ್ರದ್ದು ಕೇಳ್ತೀನಿ, ಬಟ್ ತುಂಬ ಬ್ಲೌಸ್ಗಳನ್ನ ನಾನು ಫೋಟೋನೂ ತೊಗೊಂಡಿಲ್ಲ, ಈ ಕಡೆ ವಿಡಿಯೋನು ಮಾಡ್ಕೊಂಡಿಲ್ಲ, ಆ ಥರ ಆಗ್ಬಿಟ್ಟಿದೆ ನೋಡಿ. ಇದು ಬ್ಲ್ಯಾಕ್, ಇದೂ ಹಾಕಿದ್ದೀನಿ ತುಂಬ ಜನಕ್ಕೆ ಹಾಕಿದ್ದೀನಿ, ಈಗ ರೀಸೆಂಟಾಗಿ ಹಾಕಿಲ್ಲ. ನಾನು ಶಾಪ್ ಇದ್ದಾಗಂತೂ ಇದು ಈ ಡಿಸೈನ್ನಂತೂ ತುಂಬ ಜನಕ್ಕೆ ಹಾಕ್ಕೊಟ್ಟಿದ್ದೀನಿ ಇದನ್ನು. ಇದು ಯಾರಿಗೂ ಹಾಕಿಲ್ಲ, ಇನ್ನು ಯಾರು ಕೇಳಿಲ್ಲ. ಇದು ಇದು ಸ್ವಲ್ಪ ರೇಟು ಜಾಸ್ತಿ ಅಂತ ಹೇಳ್ತೀನಿ ಇದಕ್ಕೆ, ಯಾಕಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ವಾಟರ್ ಫಿಲ್ಲಿಂಗ್ ಸ್ಟಿಚಸ್ ಜಾಸ್ತಿ ಇದೆ, ಸ್ಲೀವ್ಗೂ ಕೂಡ ಇದೆ, ಇದಕ್ಕೂ ಕೂಡ ವಾಟರ್ ಫಿಲ್ಲಿಂಗ್ ಸ್ಟಿಚಸ್ ಜಾಸ್ತಿ ಇದೆ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ರೇಟ್ ಜಾಸ್ತಿ ಅಂದಾಗ ಸ್ವಲ್ಪ ಯೋಚನೆ ಮಾಡ್ತಾರೆ, ಸೊ ಹಂಗಾಗಿ ಹೇಳಿಲ್ಲ ಅಷ್ಟೇ. ಇದು ಸ್ಲೀವಿಗೆ ಮಾಡಿದ್ದೀನಿ, ಬಟ್ ಇದು ನೆಕ್ ಡಿಸೈನ್ ಇದೆಯಲ್ಲ, ಇದನ್ನು ಮಾಡಿಲ್ಲ. ಇದು ಈ ಪಿಕಾಕ್ ಡಿಸೈನ್ ಮಾಡಿಲ್ಲ, ಇದರಲ್ಲೇ ಬೇರೆ ಥರ ಪಿಕಾಕ್ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ. ಇನ್ನೂ ಇದರಲ್ಲಿ ಮಾಡದೇ ಇರೋದು ತುಂಬಾ ಇದೆ. ನಾನು ಕೆಲವೊಂದು ನೆಟ್ಟದು ಡಿಸೈನ್ಸು ಒಂದು ಜಾಸ್ತಿ ಮಾಡಿಲ್ಲ, ಸೊ ಒಂದು ಒಂದು 5-6 ಬ್ಲೌಸಿಗೆ ನೆಟ್ಟು ಡಿಸೈನ್ ಮಾಡಿದ್ದೀನಿ, ಬಟ್ ಅದು ಯಾವುದೂ ಫೋಟೋ ಇಲ್ಲ. ಒಂದು ನಾರ್ಮಲ್ ವರ್ಕ್ ಇಲ್ಲ, ಬೋಟ್ ನೆಕ್ಕಿಗೆ ಈ ಥರ ನೆಟ್ ಹಾಕಿ ಸೆಂಟ್ರಲ್ಲಿ ಬಟನ್ಸ್ ಬರುತ್ತಲ್ಲ ಆ ಥರ ಡಿಸೈನ್ ಮಾಡಿದ್ದೆ, ಅದು ಕೂಡ ಫೋಟೋ ಇಲ್ಲ. ಮತ್ತು ವರ್ಕ್ದಕ್ಕೆ ಜಾಸ್ತಿ ನಾನು ಈ ಥರ ನೆಟ್ಟು ಯೂಸ್ ಮಾಡಿಲ್ಲ. ಯಾರಾದರೂ ಕೇಳಿದರೆ, ಒಬ್ಬರು ಕೇಳಿದರು ಹಂಗಂತ, ಯಾರು ಅಂದರೆ ಬೆಳಗಾವಿಯಿಂದ ಒಬ್ಬರು ಚೈತ್ರ ಅಂತ, ಅವರು ಆ ಥರ ಮಾಡಿಕೊಡೆ. ಅವರು ಫಸ್ಟ್ ಒಂದು ಡಿಸೈನ್ನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಆ ಡಿಸೈನ್ನ ಒಂಥರ ಕಟ್ ವರ್ಕ್ ಡಿಸೈನು ಪಾಟ್ ನೆಕ್ ಬಂದಿದೆ, ಅದನ್ನು ಮಾಡಿ ಅಂತ ಹೇಳಿದರು. ಆಮೇಲೆ ನಾನು ವಾಟ್ಸಪ್ಪಲ್ಲಿ ಅವರಿಗೆ ಫೋಟೋ ಕಳಿಸಿದಾಗ ಅವರಿಗೆ ಬ್ರಾಡು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಸೊ ಹಾಗಾಗಿ ಅವರು ಅದು ಬೇಡ ಅಂತ ಯಾವುದೋ ಬೇರೆದು ಸೆಲೆಕ್ಟ್ ಮಾಡಿ ಕಳಿಸಿದರು ನೋಡಿ. ಅದನ್ನು ಅವರಿಗೆ ಮಾಡಿ ಕಳಿಸೋಕ್ಕೆ ಟೈಮ್ ಸಿಗದೇ ಇನ್ನೂ ಮಾಡೋಕ್ಕಾಗಿಲ್ಲ, ಮತ್ತು ಅವರು ನೆಟ್ಟು ಹೇಳಿದ್ದಾರೆ ಅದು ಕರೆಕ್ಟಾಗಿ ನನಗಿಲ್ಲಿ ಮೆಟೀರಿಯಲ್ಗಳಿಗೆ ಸಮಸ್ಯೆ, ಇಲ್ಲಿ ಸಿಗಲ್ಲ ಅಷ್ಟೊಂದು ಎಲ್ಲ ಕಲರ್ಸು ಕೂಡ ಸಿಗಲ್ಲ ನೆಟ್ಟಲ್ಲಿ, ಹಾಗಾಗಿ ಅದೊಂದು ತಂದು ಅವರಿಗೆ ಮಾಡಿ ಕಳಿಸ್ಬೇಕು. ಆಗಿಲ್ಲ, ಏನಂದ್ಕೊಂಡ್ರು ಏನೋ, ಅದೇ ಅವ್ರು ಕಳಿಸಿರ್ಲಿಲ್ಲ, ನನಗೇ ಪೀಸ್ ತೊಗೊಂಡು ಮಾಡಿ ಕಳ್ಸೋಕ್ಕೆ ಹೇಳಿದರು, ಅದೇ ಮಾಡಿ ಕಳಿಸಿಲ್ಲ ನಾನು ಇನ್ನು ಅವರಿಗೆ. ಇದು ಮಾಡಿದ್ದೀನಿ, ಇದು ತುಂಬ ಡಿಸೈನ್ ಮಾಡಿದ್ದೀನಿ ಬ್ಲೌಸ್ಗಳಿಗೆ, ಇದು ತುಂಬ, ಇದು ಕಂಪ್ಯೂಟರ್ ವರ್ಕು ಕೂಡ ಇದೆ ಇದರಲ್ಲಿ, ಸೇಮ್ ಡಿಸೈನು ಮಾಡಿದ್ದೀನಿ, ಒಂದು 4-5 ಜನಕ್ಕೆ ಮಾಡಿದ್ದೀನಿ. ಸ್ಲೀವಿಗೆ ಫುಲ್ ವರ್ಕ್ ಮಾಡಿದ್ದೀನಿ ಈ ಡಿಸೈನ್ ಹಾಕಿ ನೋಡಿ, ಯಾವ್ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಇದು ಮಿರರ್ ವರ್ಕು ನೋಡಿ, ನೆಕ್ಸ್ಟ್ ಈ ಥರ ಇದೆ,
ನೋಡಿ ಇದು ಕೂಡ ಗ್ರ್ಯಾಂಡ್ ಆಗಿದೆ ಇದು, ಅದೇ ರೇಟ್ ಜಾಸ್ತಿ ಅಂತ ಹೇಳ್ತೀನಲ್ಲ, ಬಟ್ ಯಾರೂ ಕೇಳಿಲ್ಲ ಇದನ್ನು, ಯಾರಾದರೂ ಕೇಳಿದಾಗ ಮಾಡಬೇಕು. ಬಟ್ ಎಲ್ಲದ್ರದ್ದು ಕೂಡ ಟ್ರೇಸಿಂಗ್ ಶೀಟ್ಸ್ ಇದೆ. ಏನೇನು ನಾನು ಡಿಸೈನ್ ತೋರಿಸ್ತಾ ಇದ್ದೀನಿ ಎಲ್ಲದ್ರದ್ದು ಇದೆ, ಯಾರು ಯಾವುದೇ ಕೇಳಿದ್ರೂ ನಾನು ಮಾಡಿಕೊಡ್ತೀನಿ. ಇದನ್ನು ಕೂಡ ಮಾಡಿದ್ದೀನಿ ನೋಡಿ, ಇಷ್ಟು ಡಿಸೈನು. ಇದರಲ್ಲಿ ಎರಡು ನೆಕ್ ಡಿಸೈನ್ ಇದೆ, ಇದರಲ್ಲಿ ಒಂದಿದೆ ಇದು. ಇದು ಕೂಡ ಮಾಡಿದ್ದೀನಿ ನಾನು ನೆಕ್ ಡಿಸೈನು. ಇದ್ರದ್ದು ಫೋಟೋ ಇಲ್ಲ, ಫೋಟೋ ತಗೊಂಡಿಲ್ಲ. ಇದ್ರದ್ದು ಕಂಪ್ಯೂಟರ್ ವರ್ಕು ಕೂಡ ಇದೆ, ಇದು ಸೇಮ್ ಡಿಸೈನಲ್ಲಿ ನೋಡಿ. ಲಾಸ್ಟ್ ಇದು, ಈ ಡಿಸೈನ್ ಕೂಡ ಮಾಡ್ತಾನೆ ಇರ್ತೀನಿ ಯಾವಾಗ್ಲೂ, ಸ್ವಲ್ಪ ಚೇಂಜಸ್ ಮಾಡ್ತೀನಿ ಅಷ್ಟೇ ಇದರಲ್ಲಿ. ಎಷ್ಟು ಮಷಿನ್ ವರ್ಕ್ ಇದರಲ್ಲಿ ನನ್ನ ಹತ್ರ, ವಿತ್ ಏನು ಡಿಸೈನು ಏನಿದೆ ಇದರಲ್ಲಿ ಪೂರ್ತಿ ಟ್ರೇಸಿಂಗ್ ಶೀಟ್ ಕೂಡ ಇದೆ. ಯಾರಿಗೆ ಈ ಬುಕ್ಕು ಬೇಕು ಅವರು ನನಗೆ ವಾಟ್ಸಪ್ ಮಾಡಿ, ನಾನು ಬೇಕಾದರೆ ನಿಮಗೆ ಟ್ರೈ ಮಾಡ್ತೀನಿ ತರಿಸ್ಕೊಡೋಕ್ಕೆ. ಓಕೆನಾ, ಈ ಬುಕ್ನ ತರಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ ಇದನ್ನು. ಯಾರ್ಯಾರಿಗೆ ಬೇಕು ವಿತ್ ಈ ಡಿಸೈನಲ್ಲಿ ಒಟ್ಟಲ್ಲಿ ಟ್ರೇಸಿಂಗ್ ಶೀಟ್ ಕೂಡ ಬೇಕಾದರೆ ಕೊಡ್ತೀನಿ. ಈಗೇನಿದೆ ಇದೇ ಡಿಸೈನಲ್ಲಿ ಯಾರಿಗೆ ಬೇಕು ನನಗೆ ವಾಟ್ಸಪ್ ಮಾಡಿ, ನಾನು ತರಿಸ್ಕೊಡ್ತೀನಿ. ಓಕೆನಾ, ಇರೋರು ಪರವಾಗಿಲ್ಲ, ಯಾಕಂದರೆ ತುಂಬ ಜನ ಅಂದರೆ ಮುಂಚೆ ಒಬ್ಬರು ತುಂಬ ಕೇಳಿದರು ನನಗೆ, ಇದು ಬುಕ್ಸು ಸಿಗುತ್ತಾ ನಿಮ್ಮ ಹತ್ರ ಅಂತ ಹೇಳಿಬಿಟ್ಟು. ನಾನೇ ಯಾಕೆ ಸುಮ್ಮನೆ ರಿಸ್ಕು, ಮತ್ತು ನನಗಿರೋ ಬಿಝಿನಲ್ಲಿ ಅದೆಲ್ಲ ಯಾಕೆ ಬೇಕು ತರಿಸ್ಕೊಡೋದು ಅದು ಇದು ಅಂತ ಅಂದ್ಕೊಂಡು ನಾನೇ ಸುಮ್ಮನಾಗಿದೆ. ಬಟ್ ಕೆಲವರಿಗೆ ತುಂಬ ಅವಶ್ಯಕತೆ ಇರುತ್ತೆ, ಸಿಗಲ್ಲ. ಅಂಥವರಿಗೆ ಬೇಕಾದರೆ ವಾಟ್ಸಪ್ ಮಾಡಿ, ನಾನು ತರಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ, ಮತ್ತೆ ನೆಕ್ಸ್ಟು ಅದೇ ಇದು. ಇನ್ನೇನಿಲ್ಲ ಇದು, ಇದು ಆಲ್ಮೋಸ್ಟ್ ಇದೆಲ್ಲ ಇದರಲ್ಲಿ. ಕಾರ್ಬನ್ ಶೀಟ್ಸ್ ಇಟ್ಕೊಳ್ತೀನಿ ಇದ್ರದ್ದು ನೋಡಿ, ಸ್ಲೀವ್ಸು. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಥರ ನೀವು ಈಗ ನೆಟ್ಟಲ್ಲಿ ಸರ್ಚ್ ಮಾಡಿ ತಗೊಳ್ತೀರಲ್ಲ ಡಿಸೈನ್ಸು, ಅದು ಸ್ಲೀವ್ಸಿಗೆಲ್ಲ ಕರೆಕ್ಟ್ ಆಗುತ್ತೆ. ಒಂದು ಸ್ಲೀವಿಗೆ ಬೇಕಾದರೆ ಯಾವ ಥರನಾದರೂ ನೀವು ಆರ್ಡ್ರ್ ಮಾಡ್ಕೊಂಡು ಮಾಡ್ಬೋದು. ನೆಕ್ ಡಿಸೈನ್ ಏನಾಗುತ್ತೆ ಅಂದರೆ, ನೀವು ಈ ಥರ ಶೀಟಲ್ಲಿ ನೆಕ್ ಡಿಸೈನ್ ಬಂದಿರುತ್ತಲ್ವ, ಅದನ್ನು ಒಂದು ಡ್ರೆಸ್ಸಿಂಗ್ ಪೇಪರ್ ತಗೊಂಡು ನೀವು ಅದನ್ನು ನಿಮ್ಮ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಆರ್ಡ್ರ್ ಮಾಡಿಕೊಂಡು ನೀವು ಡ್ರಾ ಮಾಡ್ಕೋಬೇಕಾಗುತ್ತೆ. ಬಟ್ ಅಷ್ಟೊಂದು ಟೈಮ್ ಇರೋರು ಬೇಕಾದ್ರೆ ಆ ಥರ ಮಾಡ್ಕೋಬೋದು. ಎಲ್ಲ ಡಿಸೈನ್ಗಳನ್ನು ಕೂಡ ಮಾಡಿ ನೀವೇ ಇಟ್ಕೋಬೋದು, ನಿಮಗೆ ಅಮೌಂಟು ಸೇವ್ ಆಗುತ್ತೆ ಆ ಥರ ಮಾಡಿದರೆ. ಬಟ್ ನಮಗೆ ಅಷ್ಟೊಂದೆಲ್ಲ ಟೈಮ್ ಇಲ್ದಿರೋದಕ್ಕೆ ನಾವೆಲ್ಲ ಒಂದೇ ಸರಿ ರೆಡಿ ಮಾಡಿ ರೆಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಕೆಲವ್ರಿಗೆ ಅದೇ ನೋಡಿದ್ರಂತೆ, ಕೆಲವರು ನೋಡಿ ಎಲ್ಲ ರೆಡಿ ಮಾಡ್ಕೊಳೋಕ್ಕಾಗುತ್ತಾ ಅಂತ ನೋಡಿದ್ರಂತೆ, ಅಂಥವರು ಇದೆಲ್ಲ ಬೇಡ ಅಂತ ಹೇಳಿಬಿಟ್ಟು ತರಿಸ್ಕೊಳ್ತಾ ಇದ್ದಾರೆ. ಅಂಥವರಿಗೆ ನಾನು ಕಳಿಸ್ತಾ ಇದ್ದೀನಿ ಅಷ್ಟೇ, ಕೊರಿಯರ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಟ್ರೇಸಿಂಗ್, ಈ ಥರ ಕಾರ್ಬನ್ ಶೀಟ್ಸು, ಈ ಥರ ಯೆಲ್ಲೋ ಮತ್ತು ಬ್ಲೂ ಕಲರಲ್ಲಿ ಸಿಗುತ್ತೆ. ಇಲ್ಲಾಂದರೆ ನೋಡಿ, ಈ ಥರ ಟ್ರೇಸಿಂಗ್ ಶೀಟ್ಸ್ಗಳು ಸಿಗುತ್ತೆ. ಈ ಥರ ಟ್ರೇಸಿಂಗ್ ಶೀಟ್ಗಳನ್ನ ತಗೊಂಡು ನೀವು ಏನಿದೆ ನೋಡಿ, ಈ ಥರ ನೀವು ಟ್ರೇಸಿಂಗ್ ಪೇಪರ್ ಮೇಲೆ ಡಿಸೈನ್ಗಳನ್ನ ರೆಡಿ ಮಾಡಿಟ್ಕೊಂಡ್ರೆ ಇದೆಲ್ಲ ಅದಕ್ಕೇ. ಏನಾದರೂ ಯಾವುದಾದ್ರೂ ಹೊಸ ಡಿಸೈನ್ ಬಂದಾಗ, ನನ್ನ ಹತ್ರ ಇಲ್ಲದೆ ಇರೋವಂಥದ್ದು ಬಂದಾಗ ನಾನು ರೆಡಿ ಮಾಡಿಟ್ಕೊಳ್ತೀನಿ ಈ ಥರ ಟ್ರೇಸಿಂಗ್ ಪೇಪರಲ್ಲಿ. ಹಾಗಾಗಿ ನೋಡಿ, ಇದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಹತ್ರ ಈಗ ಏನಿದೆ ಕ್ಯಾಟ್ಲಾಗ್ ಏನಿದೆ ಸೇಮ್ ಅದಕ್ಕೆ ಎಲ್ಲ ಥರ ಡಿಸೈನ್ಗಳು ಕೂಡ ನನ್ನ ಹತ್ರ ಟ್ರೇಸಿಂಗ್ ಶೀಟ್ಸ್ ಅವೈಲಬಲ್ ಇದೆ. ಓಕೆನಾ, ಇದು ಆಮೇಲೆ ಇದು ಅದೇ ನೋಡಿ, ನಾನು ಇದು ನೆಟ್ಟಲ್ಲೇ ಕೂಡ ನಾನು ತಗೊಂಡಿರೋದಿದ್ದೀನಿ. ನಾನು ಒಂದು ಸ್ಲೀವಿಗೆ ಹಾಕಿದ್ನಲ್ಲ ಈ ಡಿಸೈನು, ಅದೇ ಡಿಸೈನು. ಅದೇ ಸ್ಲೀವಿಗೆಲ್ಲ ಮ್ಯಾನೇಜ್ ಮಾಡ್ಬೋದು ನೀವು, ಯಾವ ಥರ ಡಿಸೈನ್ ಬೇಕಾದ್ರೂ ಡೌನ್ಲೋಡ್ ಮಾಡಿಕೊಂಡು ಮಾಡ್ಬೋದು. ನೆಕ್ಕಿಗೆ ನೋಡಿ, ಈ ಥರ ಬಂದುಬಿಡುತ್ತೆ ನೆಕ್ಕು. ಈ ಥರ ಬಂದಾಗ ನೀವು ಎಕ್ಸ್ಟ್ರಾ ಈ ಟ್ರೇಸಿಂಗ್ ಪೇಪರ್ನ ತಗೊಂಡು ಡ್ರಾ ಮಾಡಿಕೊಂಡು ಮತ್ತೆ ಎಕ್ಸ್ಟ್ರಾ ಟಾಪ್ ಹಾಕೋಬೇಕು, ಈ ಕಡೆಗೆ ಹಾಕೋಬೇಕು, ರೈಟು ಲೆಫ್ಟು ಎಲ್ಲ ಮಾಡಿಕೊಂಡು ನೀವು ಬರೆದು ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕಿಂತ
ಅಷ್ಟೊಂದು ಟೈಮ್ ಇಲ್ಲ ಅನ್ನೋರು ಈ ಥರ ರೆಡಿನ ತರಿಸ್ಕೊಳ್ತಾರೆ ಅಷ್ಟೇ. ನೋಡಿ ಒಂದು ಎಷ್ಟು ದೊಡ್ಡದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿ ಬಂದುಬಿಡುತ್ತೆ. ಒಂದೊಂದು ಒಂದೊಂದು ಈ ಥರ ಚಿಕ್ಕ ಚಿಕ್ಕದಾಗಿ ಬಂದುಬಿಡುತ್ತೆ, ಕೆಲವೊಂದು ಈ ಥರ ತಲೆ ಕೆಟ್ಟೋಗ್ಬಿಡುತ್ತೆ. ಈ ಥರದ್ದೆಲ್ಲ ದೊಡ್ಡ ದೊಡ್ಡದಾಗಿ ಬಂದಾಗ ಡಿಸೈನು ಅಷ್ಟು ನೀಟಾಗಿ ಕಾಣಿಸಲ್ಲ, ಏನಿಲ್ಲ ಆ ಥರ ಆಗೋಗ್ಬಿಡುತ್ತೆ ಕೆಲವೊಂದು. ಇದು ಆಲ್ಮೋಸ್ಟ್ ನಾನು ಕಲಿವಾಗಿಂದು, ಇದೆಲ್ಲ ಕಲಿವಾಗ ಮಾಡಿರೋದು, ಇದೆಲ್ಲ ಕಲಿವಾಗ ಹಾಕೊಂಡಿರೋದು. ನೋಡಿ ಈ ಥರದ್ದೆಲ್ಲ ಡ್ರೆಸ್ಸಿಂಗ್ ಪ್ರೆಸ್ ಮಾಡ್ಕೊಂಡಿರೋದು, ಇದೆಲ್ಲ ಹಳೇದಿದು. ಇದೇನು ಯೂಸ್ ಆಗಲ್ಲ, ಬಟ್ ಇಟ್ಟಿದ್ದೀನಿ ಅಷ್ಟೇ, ಫ್ರೀ ಟೈಮು ಸಿಕ್ಕಿದಾಗ ಈ ಬುಕ್ನ ಓದ್ತಾ ಇರ್ತೀನಿ ನಾನು. ದ ವಿನ್ನರ್ಸ್ ಮ್ಯಾನ್ಯುಯಲ್ ಅಂತ, ಮಾರ್ಕೆಟಿಂಗ್ ಎಫೆಕ್ಟಿವ್ಲಿ, ಥಿಂಕಿಂಗ್ ಕ್ರಿಯೇಟಿವ್ಲಿ, ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಇದು ಓದ್ತಾ ಇರ್ತೀನಿ. ಆಲ್ಮೋಸ್ಟ್ ಫ್ರೀ ಟೈಮು ಸಿಕ್ಕಿದಾಗ ಓದ್ತಾ ಇರ್ತೀನಿ, ನನಗೆ ಆ ಟೈಮ್ ಸಿಗೋದೇ ಕಡಿಮೆ. ಅದೇ ಇದೇನೆ ನಾನು ಇವಾಗ ಕಳಿಸ್ತಾ ಇದ್ದೀನಿ ಅಂತ ಅನ್ನಲ್ವಾ, ಅದೆಲ್ಲ ಇದೇ ಡಿಸೈನ್ ನೋಡಿ. ಇದೆಲ್ಲ ಕಳ್ಸೋಕ್ಕೆ ಅಂತಲೇ ರೆಡಿಯಾಗಿರುವಂಥದ್ದು ಇದೆಲ್ಲ ಡಿಸೈನ್ಸ್. ನಿಮಗೆ ರೆಡಿ ಟು ಯೂಸ್ ಇದು, ನೀವು ಏನಿದೆ ಅದು ರೆಡಿ ಮಾಡಿಕೊಂಡು ಕರೆಕ್ಟಾಗಿ ಸ್ಲೀವ್ ಎಲ್ಬೋ ಲೆಂತ್ವರೆಗೂ ಇರುತ್ತೆ, ಅದನ್ನು ರೆಡಿ ಮಾಡಿಕೊಂಡು ಹಾಕೋದಷ್ಟೇ ಇದ್ದೀನಿ, ಇನ್ನೇನಿಲ್ಲ. ಇದೆಲ್ಲ ಟ್ರೇಸಿಂಗ್ ಪೇಪರ್ಸ್, ಇದೆಲ್ಲ ನೋಡಿ ಇದೆಲ್ಲ ಕೂಡ ಟ್ರೇಸಿಂಗ್ ಪೇಪರ್ಸ್. ಆಮೇಲೆ ಇದು ಕೂಡ ಅಷ್ಟೇ, ಇದು ಒಂದು ನೋಡಿ ಇದೆಲ್ಲ ಟ್ರೇಸಿಂಗ್ ಪೇಪರ್. ಇದೆಲ್ಲ ಅಂದರೆ ಟಿನೆಕ್ ಡಿಸೈನ್ಸ್, ಇದೆಲ್ಲ ನೋಡಿ ಈ ಥರ ಡಿಸೈನ್ಗಳು. ಯಾರ್ಯಾರಿಗೆ ಯಾವ್ದ್ಯಾವ್ದು ಬೇಕು ಬೇಕು ಅಂತ ಇರೋರು ನನಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಫೋಟೋಸ್ ಕಳಿಸ್ತೀನಿ ಡಿಸೈನ್ಸು, ನೀವು ಸೆಲೆಕ್ಟ್ ಮಾಡಿದರೆ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಓಕೆನಾ, ಇಷ್ಟು ತೋರಿಸ್ಬೇಕಿತ್ತು. ನಿಮಗೆ ಯೂಸ್ ಆಗುತ್ತೆ ಅಂತ ಗೊತ್ತು, ಸೊ ಹಾಗಾಗಿ ನಾನು ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಯಾರು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ.